ಕಿಲ್ಲರ್ ಸಿರಪ್ನಿಂದಾಗಿ ರಾಜಸ್ಥಾನ ಹಾಗೂ ಮಧ್ಯಪ್ರದೇಶದಲ್ಲಿ ನಡೆದಿರ್ತಕ್ಕಂಥ ಸರಣಿ ಕಂದಮ್ಮಗಳ ಸಾವಿನ ಪ್ರಕರಣದ ಹಿನ್ನೆಲೆಯಲ್ಲಿ ಇಡೀ ದೇಶದಾದ್ಯಂತ ತಾಯಂದಿರಲ್ಲಿ ಅದರಲ್ಲೂ ಪ್ರಮುಖವಾಗಿ ಪಾಲಕರಲ್ಲಿ ಸಾಕಷ್ಟು ಆತಂಕ ಮನೆ ಮಾಡಿರ್ತಕ್ಕಂಥದ್ದು. ಇದೇ ರೀತಿ ಇಡೀ ರಾಜ್ಯದಲ್ಲೂ ಕೂಡ ಎಲ್ಲೆಂದರಲ್ಲಿ ಅಂದರೆ ಮೆಡಿಕಲ್ ಶಾಪ್ಗಳಲ್ಲಿ ದುಡ್ಡು ಕೊಟ್ಟರೆ ಸಾಕು ಸಿರಪ್ಗಳು ಕೊಡುವಂಥ ಒಂದು ವಾತಾವರಣ ಪರಿಸ್ಥಿತಿ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಬಹುತೇಕ ಒಂದು ಪಾಲಕರಲ್ಲಿ ಸಾಕಷ್ಟು ಅಸಮಾಧಾನ ಕೂಡ ಅದೇ ರೀತಿ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಈ ಬಗ್ಗೆ ಹುಬ್ಬಳ್ಳಿಯ ಮಹಿಳೆಯರು ಏನು ಹೇಳ್ತಾರೆ, ಅದರಲ್ಲೂ ಪ್ರಮುಖವಾಗಿ ತಾಯಂದ್ರು ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ. ಮೇಡಮ್, ಈಗ 16 ಜನ, ಒಬ್ಬರಲ್ಲ ಇಬ್ಬರಲ್ಲ 16 ಜನ ಕಂದಮ್ಮಗಳು ಸಾವನ್ನಪ್ಪಿರ್ತಕ್ಕಂಥದ್ದು. ಇಡೀ ದೇಶದಾದ್ಯಂತ ಈ ಕಾಫ್ ಸಿರಪ್ ಅಂದರೆ ಮೆಡಿಕಲ್ ಶಾಪ್ಗಳಲ್ಲಿ ಈ ರೀತಿ ದುಡ್ಡು ಕೊಟ್ಟರೆ ಸಾಕು, ಯಾವುದೇ ಡಾಕ್ಟರ್ ಚೀಟಿ ಇಲ್ಲದೆ ಸಿರಪ್ಗಳನ್ನ ಕೊಡ್ತಾ ಇದ್ದಾರೆ. ಏನು ಹೇಳ್ತೀರಿ? ಫಸ್ಟ್ ಆಫ್ ಆಲ್ ಇದು ಒಂದು ತುಂಬ ಬೇಜಾರಾಗುವಂಥ ಸಂಗತಿ, ಯಾಕಂದರೆ ಒಂದು ಪ್ರಿಸ್ಕ್ರಿಪ್ಷನ್ ಇಲ್ಲದೆ ನೀವು ಮೆಡಿಸಿನ್ ಕೊಡ್ತೀರಾ ಒಂದು ಮೆಡಿಕಲ್ ಶಾಪಲ್ಲಿ ಅಂದರೆ ತುಂಬ ರಾಂಗ್ ಅದು. ಫಸ್ಟ್ ಆಫ್ ಆಲ್ ಪ್ರಿಸ್ಕ್ರಿಪ್ಷನ್ ಇದ್ದು ಕೂಡ ಇವಾಗ ಮೆಡಿಸನ್ನಲ್ಲಿ 2 ಸಬ್ಸ್ಟೆನ್ಸನ್ನು ಕಂಡುಹಿಡಿದಿದ್ದಾರೆ, ಡೈಥಿಲಿನ್ ಆ್ಯಂಡ್ ಎಥಿಲಿನ್ ಗ್ಲೈಕಾಲ್ ಅಂಥೇಳಿ. ಸೊ ಅದರಲ್ಲಿ ಏನಾಗುತ್ತೆ ಅಂದರೆ, ಇಂಜಿನ್ ಆಯಿಲ್ಗೆ ಬಳಸುವಂಥ ಸಬ್ಸ್ಟೆನ್ಸು, ಪೇಂಟಲ್ಲಿ ಬಳಸುವಂಥ ಸಬ್ಸ್ಟೆನ್ಸು ಆ ಮೆಡಿಸನಲ್ಲಿ ಇದೆ ಅಂದರೆ ಹೆಲ್ತ್ ಮಿನಿಸ್ಟ್ರಿ ತುಂಬ ಎಚ್ಚೆತ್ತಬೇಕು. ಇವಾಗ ತಮಿಳ್ನಾಡುದಲ್ಲಿ ಅದು ಲ್ಯಾಬ್ರೇಟ್ರಿಲಿ ಕಂಡು ಹಿಡಿದಿದ್ದಾರಂತೆ ಆ ಸಬ್ಸ್ಟೆನ್ಸ್ ಇದೆ ಅಂಥೇಳಿ. ಅಂಥದ್ದೆಲ್ಲ ಮೆಡಿಸನ್ನೆಲ್ಲ ಬ್ಯಾನ್ ಮಾಡಬೇಕು. 2 ಕಡೆಯಿಂದ ಇದಿರಬೇಕು, ಬ್ಯಾಲೆನ್ಸಿಂಗ್ ಇರಬೇಕು. ಒಂದು ಸರ್ಕಾರ ಕಡೆಯಿಂದ, ಮೆಡಿಕಲ್ ಡಿಪಾರ್ಟ್ಮೆಂಟಿಂದ, ಒಂದು ನಾವು ಪೇರೆಂಟ್ಸ್ ಆಗಿ ನಾವು ಯಾರೋ ಹೋಗಿ ಯಾರಿಗೋ ಅಣ್ಣನಿಗೆ ಜ್ವರ ಇದ್ದಾಗ ಕೆಮ್ಮಿದ್ದಾಗ ಬಂದಿರೋ ಮೆಡಿಸನ್ನ ತಮ್ಮನಿಗೆ ತಂದು ಕೊಟ್ಟರೆ ಇಟ್ಸ್ ನಾಟ್, ಅಂದರೆ ಅದು ಆಗೋದಿಲ್ಲ. ಇವಾಗ ನಮಗೆ ಯಾವ ರೀತಿ ನಮಗೆ ಪ್ರಿಸ್ಕ್ರಿಪ್ಷನ್ ಯಾವಾಗ ಕೊಟ್ಟಿರ್ತಾರೆ ಅದೇ ಟೈಮ್ ಪೀರಿಯಡಲ್ಲಿ ನಾವು ಅಷ್ಟು ಟೈಮ್ ಸೆಟ್ ಮಾಡ್ಕೊಂಡು ಅದೇ ಟೈಮಲ್ಲಿ ನಾವು ಮೆಡಿಸನ್ನ ಮೆಡಿಕಲ್ ಶಾಪಲ್ಲಿ ಹೋಗಿ ತೊಗೊಳ್ಳೋವಂಥದ್ದು ಒಂದು. ಎರಡನೇದು ಏನು ಅಂದರೆ, ಮೆಡಿಕಲ್ ಶಾಪ್ ಅವರು ಕೂಡ ಎಚ್ಚೆತ್ತಬೇಕು. ಅಂದರೆ ಈ ಡೇಟಲ್ಲಿ ಕೊಟ್ಟಿರೋ ಮೆಡಿಸನ್ನ ಆ ಡೇಟಲ್ಲಿ ಅವರಿಗೆ ಸಪ್ಲೈ ಮಾಡಬೇಕು. ಇಲ್ಲಾಂದರೆ ನೀವು ಕನ್ಸಲ್ಟ್ ಮಾಡ್ಕೊಂಡು ಬನ್ನಿ, ಆಮೇಲೆ ನೀವು ಮೆಡಿಸಿನ್ ಕೊಡ್ತೀವಿ ಅಂತ ಹೇಳಬೇಕು. ಇವಾಗ ಫುಲ್ ಕಮರ್ಷಿಯಲ್ ಮಾಡಿಬಿಟ್ಟಿದ್ದಾರೆ ಮೆಡಿಕಲ್ ಸಿಸ್ಟಮ್. ಇವಾಗ ಆನ್ಲೈನಲ್ಲಿ ಮೆಡಿಸನ್ ಕಳಿಸ್ತಾರೆ. ಇವಾಗ ನಾನು ಹೆಸರು ತೊಗೊಳ್ಳಲ್ಲ ಯಾವುದು ಅಂತ ಹೇಳಿ. ಆ ಪ್ರಕಾರ ಅವರು ಆನ್ಲೈನ್ ಮೆಡಿಸನ್ ಹೇಳಿದಾಗ ಯಾವುದು ಥರ ಮೆಡಿಸನ್ ಆದರೂ ಕಳಿಸ್ಕೊಡ್ತಾರೆ ಅವರು ಮನೆ ಬಾಗಿಲಿಗೆ. ನಾವು ಅದನ್ನು ತಿಳ್ಕೊಬೇಕು, ಅವರು ಮೆಡಿಕಲ್ ಶಾಪ್ದವರು ತಿಳ್ಕೊಬೇಕು ಯಾವುದು ಕಂಟೆಂಟ್ ನಾವು ಕೊಟ್ಟರೆ ನಾವು ಯಾವ ಥರ ಮಕ್ಕಳಿಗೆ ಯೂಸ್ ಆಗುತ್ತೆ, ಕೊಡಬೇಕೋ ಬೇಡವೋ, ಅಥವಾ ಅವ್ರು ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ತಗೊಳ್ಳಿ ಅಂತ ಹೇಳೋ ಒಂದು ಪದ್ಧತಿನ ಆವರಿಸ್ಕೋಬೇಕು. ಇದರ ಬಗ್ಗೆ ನಮ್ಮ ಸರ್ಕಾರ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ಳೇಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ ಪ್ರಮುಖವಾಗಿ ಇಷ್ಟೆಲ್ಲ ಸಾವಿನ ಪ್ರಕರಣಗಳು ಆಗ್ತಾ ಇದ್ರು ಕೂಡ ಮೆಡಿಕಲ್ ಶಾಪ್ಗಳು ಎಚ್ಚೆತ್ಕೊಳ್ತಾ ಇಲ್ಲ, ಸರ್ಕಾರಗಳು ಎಚ್ಚೆತ್ಕೊಳ್ತಾ ಇಲ್ಲ. ಒಂದು ರೀತಿ ಮೆಡಿಕಲ್ ಶಾಪ್ಗಳಲ್ಲಿ ಈ ರೀತಿ ಸಿರಪ್ಗಳು ಸಿಗ್ತಾ ಹೋದರೆ ಯಾವ ರೀತಿ ಏನು ಎಫೆಕ್ಟ್ ಆಗುತ್ತೆ ಮಕ್ಕಳ ಮೇಲೆ? ಈ ಸಂಬಂಧಪಟ್ಟಂಗೆ ರಿಪಬ್ಲಿಕ್ ಕನ್ನಡ ಕೂಡ ಅಭಿಯಾನವನ್ನು ಮಾಡ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಫಸ್ಟ್ ಬ್ಯಾನ್ ಮಾಡಿ ಸರ್, ನೀವು ಬ್ಯಾನ್ ಮಾಡಬೇಕು ಈ ಥರ ಮೆಡಿಸನ್ ಎಲ್ಲ. ಈ ಥರ ಮೆಡಿಸನ್ ಎಲ್ಲ ಮಾರ್ಕೆಟಲ್ಲೇ ಬರಬಾರ್ದು. ನಿಮಗೆ ನಮ್ಮದು ಹೆಲ್ತ್ ಮಿನಿಸ್ಟ್ರಿ ಈ ಥರ ಮೆಡಿಸನ್ ಮಾರ್ಕೆಟಿಗೆ ಬಿಟ್ಟಿಲ್ಲ ಅಂದರೆ ಅವ್ರು ಯಾಕೆ ಸರ್ ಮೆಡಿಕಲ್ ಶಾಪ್ದವ್ರು ಮಾರ್ತಾರೆ? ಸೊ ದೇರ್ ಶುಡ್ ನಾಟ್ ಬಿ ಲೈಸೆನ್ಸೇ ಕೊಡಬಾರ್ದು ಈ ಥರ ಮೆಡಿಸನ್ ಪ್ರೊಡ್ಯೂಸ್ ಮಾಡೋರಿಗೆ. ಈ ಥರ ಈಗ ಸಬ್ಸ್ಟೆನ್ಸ್, ಈಗ 2 ಸಬ್ಸ್ಟೆನ್ಸ್ ಇದೆ ಈ ಮೆಡಿಸನಲ್ಲಿ ಅಂಥೇಳಿ, ಯಾಕೆ ಸರ್ ಆ ಥರ ಮೆಡಿಸನಿಗೆ ಲೈಸೆನ್ಸ್ ಕೊಟ್ರಿ ನೀವು? ಸರ್ಕಾರ ಯಾಕೆ ಸರ್ ಕೊಟ್ಟರು ಮೆಡಿಸನ್ಗೆ ಆ ಥರ ಲೈಸೆನ್ಸು? ಆ ಥರ ಮೆಡಿಸನ್ನು ಎಣ್ಣೆ ಇಂಜಿನ್ ಆಯಿಲ್ ಹಾಕುವಂಥ ಮೆಡಿಸನ್ನು ನೀವು ಮಕ್ಳಿಗೆ ಕೊಡ್ತೀರಾ ಅಂದರೆ ಮುದ್ದು ಮಕ್ಕಳಿಗೆ ಏನಾಗುತ್ತೆ ಸರ್? ಈಗ ನಾನು 2 ಮಕ್ಕಳು ತಾಯಿಯಾಗಿ ನಾನು ಹೇಳ್ತೀನಿ, ನಾನು ಒಂದು ಜ್ವರ ಬರಬೇಕಂದ್ರೂ ಒಂದು 24 hours ಆದಮೇಲೆ ನಾನು ಜ್ವರದ ಔಷಧಿ ಕೊಡ್ತೀನಿ. ಆ್ಯಂಟಿಬಯೋಟಿಕ್ ಕೊಡೋದಿಲ್ಲ, ಒನ್ಲಿ ಪ್ಯಾರಾಸಿಟಮಲ್ಲೇ ಕೊಡೋದು ನಾನು. ಆ್ಯಂಟಿಬಯೋಟಿಕ್ ಕೊಡಬೇಕಂದ್ರೆ ಒಂದು 5 days ಪೀರಿಯಡ್ ನಾವು ವೇಟ್ ಮಾಡಬೇಕು. ಅದಾದಮೇಲೆ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದಾಗ ಮಾತ್ರ ನಾವು ಆ್ಯಂಟಿಬಯೋಟಿಕ್ ಕೊಡಬೇಕು. ಅದನ್ನು ಕೂಡ ಆ್ಯಂಟಿಬಯೋಟಿಕ್ ಕೊಡೋಕ್ಕೆ ಒಂದು 5 days ಪೀರಿಯಡ್ ಇರುತ್ತೆ. ಆ 5 days ಪೀರಿಯಡಲ್ಲೇ ಕೊಡಬೇಕು. ಅದಾದಮೇಲೆ ಅದನ್ನು ಡಿಸ್ಟ್ರಾಯ್ ಮಾಡಬೇಕು, ಅದನ್ನು ಇಟ್ಕೊಂಡು ಮತ್ತೆ ಕೊಡೋದಲ್ಲ. ಸ್ಪೆಷಲಿ ಕೋಲ್ಡ್ ಇದ್ದಾಗ, ಕಫ್ ಇದ್ದಾಗ ಮೆಡಿಸಿನ್ ಕೊಡುವಾಗ ತುಂಬ ಕೇರ್ಫುಲ್ ಆಗಿರಬೇಕು ನಾವು. ಟೈಮ್ಲಿ ಮೇಂಟೈನ್ ಮಾಡೋದು. ಇವಾಗ ಪ್ಯಾರಾಸಿಟಮಲ್ ಆಗಲಿ 6 hours ಒಂದ್ಸತಿ ಕೊಡಬೇಕು. ಆ ಥರ ಕೋಲ್ಡ್ ಮತ್ತು ಕೆಮ್ಮಿಂದ ಔಷಧಿ ಹಾಗಲ್ಲ, ದಿನಕ್ಕೆ 3 ಸತಿ ಮ್ಯಾಕ್ಸಿಮಮ್ ಕೊಡಬೇಕು. ದಟ್ ಟು ಆನ್ ಪ್ರಿಸ್ಕ್ರಿಪ್ಷನ್, ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇರುವಾಗ. ಇವಾಗ ಈ ಯಾವ ಟೈಮಲ್ಲಿ ಮಕ್ಕಳಿನ ಕಂಡೀಷನ್ ಹೇಗಿರುತ್ತೆ, ಅದೇ ಒಂದೇ ಮಗು ಆಗಲಿ ಆ ಟೈಮಲ್ಲಿ ಮಗುಗೆ ಕಾಂಬಿನೇಷನ್ ಆಗಿರೋದು ಕೊಡ್ತಾರೆ. ಕೋಲ್ಡ್ ಕಫ್ ಎರಡೂ ಇದೆಯಾ,
ಜ್ವರನೂ ಇದೆಯಾ, ಅದ್ರ ಜೊತೆ ವಾಮಿಟಿಂಗ್ ಏನಾದರೂ ಇದೆಯಾ, ಅದನ್ನು ಮಿಕ್ಸ್ಚರ್ ಮಾಡಿ ಅವರು ಮೆಡಿಸಿನ್ ಕೊಟ್ಟಿರ್ತಾರೆ ಡಾಕ್ಟ್ರು. ಅದನ್ನು ನಿಮ್ಗೆ ಯಾವತ್ತೋ ಒಂದ್ಸರಿ ನಿಮ್ಮ ನೆಕ್ಸ್ಟ್ ಟೈಮ್ ಬರೀ ಕೋಲ್ಡ್ ಇದ್ದಾಗ ಆ ಮೆಡಿಸಿನ್ ಕೊಟ್ಟರೆ, ಕಫ್ ಕಂಟೆಂಟ್ ಇರೋ ಮೆಡಿಸಿನ್ ಕೊಟ್ಟರೆ ಅದು ಎಫೆಕ್ಟ್ ಆಗುತ್ತೆ ಬಾಡಿಗೆ. ಆ ರೀತಿಯಾಗಿ ಇದು ಸಮಸ್ಯೆ ಬರೋಕ್ಕೆ ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇನ್ನೊಬ್ಬರು ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಮೇಡಮ್, ಈಗ ಈ ಸಂಬಂಧಪಟ್ಟಂಗೆ ಅಂದರೆ ಮೆಡಿಕಲ್ ಶಾಪ್ಗಳಲ್ಲಿ, ಬಹುತೇಕ ಮೆಡಿಕಲ್ ಶಾಪ್ಗಳಲ್ಲಿ ಮಕ್ಕಳಿಗೋಸ್ಕರ ಸಿರಪ್ ಕೇಳಿದರೆ ಕೊಟ್ಟು ಬಿಡ್ತಾರೆ. ಈ ಸಂಬಂಧಪಟ್ಟಂಗೆ ರಾಜ್ಯ ಸರ್ಕಾರ ಏನು ಮಾಡಬೇಕು? ಕೆಲವೊಂದಿಷ್ಟು ಗೈಡ್ಲೈನ್ಸ್ಗಳನ್ನು ಹೊರಡಿಸುವಂಥ ಸಾಧ್ಯತೆಗಳು ಇದ್ದಾವೆ ಇವತ್ತು ಸಭೆ ಮೂಲಕ. ರಿಪಬ್ಲಿಕ್ ಟಿವಿಗೆ ಮೊದಲು ಕೃತಜ್ಞತೆಯನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಒಂದು ಅಭಿಯಾನ ಬಹುತೇಕ ಔಷಧಿ ಒಂದು ವಲಯದೊಳಗೆ, ವೈದ್ಯಕೀಯ ವಲಯದೊಳಗೆ ಒಂದು ಒಳ್ಳೆಯ ಚೇಂಜನ್ನು ತರಲಿ ಅಂತ ನಾನು ಹಾರೈಸ್ತೀನಿ. ಈ ಒಂದು ಔಷಧ ಕುಡಿದು 16 ಜನ ಮಕ್ಕಳು ಸತ್ತಿದ್ದು ಕೇಳಿ ತುಂಬ ಆತಂಕ ಮತ್ತು ಭಯ ಆಯಿತು. ನಮ್ಮನೆ ಮಕ್ಕಳಿಗೆ ಈ ರೀತಿ ಆದಾಗ ನಾವು ಏನು ಮಾಡಬೇಕು ಅನ್ನುವಂಥ ಒಂದು ಯಕ್ಷ ಪ್ರಶ್ನೆ ಎಲ್ಲ ಪಾಲಕರಲ್ಲೂ ಕೂಡ ಕಾಡ್ತಾ ಇದೆ. ನಾನು ಇಲ್ಲಿ ಇದನ್ನೆಲ್ಲ ನೋಡಿದ ಮೇಲೆ ಒಂದು ವೈಯಕ್ತಿಕ ಸಲಹೆ ಏನು ಕೊಡ್ಬೋದು ಅಂತಂದ್ರೆ, ಸೆಲ್ಫ್ ಮೆಡಿಕೇಷನ್ ಸ್ಟಾಪ್ ಮಾಡಿರಿ, ಒಳ್ಳೆ ವೈದ್ಯರ ಬಳಿಗೆ ಹೋಗ್ರಿ, ಪ್ರಿಸ್ಕ್ರಿಪ್ಷನ್ ತೊಗೊಂಡು ಆಮೇಲೆ ಔಷಧಿಗಳನ್ನು ಪಡೆದು ಮಕ್ಕಳಿಗೆ ಆ ಒಂದು ಎಷ್ಟು ಪ್ರಮಾಣ ಕೊಡಬೇಕು ಆ ರೀತಿ ಕೊಡ್ರಿ ಅಂತ ನಾನು ಸಲಹೆ ಕೊಡ್ತೀನಿ. ಆಮೇಲೆ ಔಷಧಿ ಅಂಗಡಿಗಳಿಗೂ ಕೂಡ ನನ್ನ ಒಂದು ಕಳಕಳಿಯ ಪ್ರಾರ್ಥನೆ ಏನಂತಂದ್ರೆ, ಈ ಸಿಂಪ್ಟಮ್ ಬೇಸ್ಡ್ ಮೆಡಿಸಿನನ್ನು ಕೊಡೋದು ಪ್ಲೀಸ್ ಬಂದ್ ಮಾಡಿರಿ. ಇದು ಯಾವ ರೀತಿಯೂ ಒಳ್ಳೆಯ ರಿಸಲ್ಟನ್ನು ನಮಗೆ ಕೊಡೋದಿಲ್ಲ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲ ಪಾಲಕರಲ್ಲಿ ನಾನು ಹೇಳೋಕೆ ಬಯಸೋದು ಏನಂತಂದ್ರೆ, ಈ ಶೀತ ನೆಗಡಿ ಕೆಮ್ಮಿಗೆ ಒಂದು ಅವಧಿ ಇರ್ತೈತಿ. ಆ ಅವಧಿ ನಂತರ ಅದು ತಾನೇ ಕಡಿಮೆ ಆಕೊಂತ ಹೋಗ್ತೈತಿ. ಮಕ್ಕಳಲ್ಲಿ ಟಾಲರೆನ್ಸ್ ಬೆಳೆಸ್ರಿ. ಅದಕ್ಕೂ ಮೀರಿದಾಗ ನಾವು ನಮ್ಮ ಭಾರತೀಯ ಅಡುಗೆ ಮನೆಯೊಳಗೆ ಸಾಕಷ್ಟು ವಸ್ತುಗಳಲ್ಲಿ ನಮ್ಮ ಔಷಧಿಯ ಒಂದು ಗುಣವನ್ನು ನಾವು ಕಾಣ್ಬೋದು. ಕಾಳುಮೆಣಸು, ಶುಂಠಿ, ತುಳಸಿ, ಈ ರೀತಿ ಹಲವಾರು ಔಷಧಿ ವಸ್ತುಗಳಲ್ಲಿ ಔಷಧಿಯ ಗುಣ ಇರ್ತೈತಿ. ಸಾಧ್ಯವಾದಷ್ಟು ಸ್ಟ್ರಿಕ್ಟ್ ರೆಗ್ಯುಲೇಷನ್ ತರಬೇಕ್ರಿ. ಏನು ಇದು ಸಿಂಪ್ಟಮ್ ಬೇಸ್ಡ್ ಔಷಧಿ ಕೇಳಕ್ಕೆ ಬರ್ತಾರಲ್ಲ, ಅವನ್ನೆಲ್ಲ ಬಂದ್ ಮಾಡಬೇಕು. ಅದನ್ನು ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಔಷಧಿ ಕೊಡುವಂಥದ್ದನ್ನು ಸ್ಟಾಪ್ ಮಾಡಿಸ್ಬೇಕು. ಅದಕ್ಕೆ ದಂಡನೆಗಳನ್ನು ವಿಧಿಸಬೇಕು. ಈ ರೀತಿ ಒಂದು ಸ್ಟ್ರಿಕ್ಟ್ ರೆಗ್ಯುಲೇಷನ್ ಆದಾಗ ಇದೆಲ್ಲ ಸ್ಟಾಪ್ ಆಗೇ ಆಗ್ತೈತೆ ರೀ. ಇದಿಷ್ಟು ಹುಬ್ಬಳ್ಳಿಯ ತಾಯಂದಿರ ಮಾತುಗಳು. ಒಂದು ಕಡೆ ಈ ಕಿಲ್ಲರ್ ಸಿರಪ್ನಿಂದಾಗಿ ಮಕ್ಕಳ ಒಂದು ಸಾವಿನ ಪ್ರಕರಣ ನಿಜಕ್ಕೂ ನೋವನ್ನು ತರಿಸ್ತಾ ಇದೆ. ಹೀಗಾಗಿ ಮೆಡಿಕಲ್ ಶಾಪ್ಗಳಲ್ಲಿ, ಅದರಲ್ಲೂ ಪ್ರಮುಖವಾಗಿ ಮೆಡಿಕಲ್ ಶಾಪ್ಗಳಲ್ಲಿ ಈ ರೀತಿ ಯಾವುದೇ ಡಾಕ್ಟ್ರುಗಳ ಚೀಟಿ ಇಲ್ಲದೆ, ಪ್ರಿಸ್ಕ್ರಿಪ್ಷನ್ ಇಲ್ಲದೇ ಔಷಧಿಗಳನ್ನು, ಸಿರಪ್ಗಳನ್ನ ಕೊಡಲೇಬಾರ್ದು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮುತುವರ್ಜಿಯನ್ನು ವಹಿಸಬೇಕು. ಪ್ರತಿಯೊಂದು ಮೆಡಿಕಲ್ ಶಾಪ್ಗಳಿಗೆ ಒಂದು ಏನು ನಡವಳಿಯನ್ನು, ಅಂದರೆ ಗೈಡ್ಲೈನ್ಸನ್ನು ಹೊರಡಿಸುವ ಮೂಲಕ, ಮಾರ್ಗಸೂಚಿಯನ್ನು ಹೊರಡಿಸುವ ಮೂಲಕ ಇಂಥ ಸಾವು ನೋವುಗಳನ್ನು ತಪ್ಪಿಸುವಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೂಡ ಮುಂದಾಗಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಹಿರೇಮಠ, ರಿಪಬ್ಲಿಕ್ ಕನ್ನಡ, ಹುಬ್ಬಳ್ಳಿ. ಕಿಲ್ಲರ್ ಸಿರಪ್ನಿಂದಾಗಿ ರಾಜಸ್ಥಾನ ಹಾಗೂ ಮಧ್ಯಪ್ರದೇಶದಲ್ಲಿ ನಡೆದಿರ್ತಕ್ಕಂಥ ಸರಣಿ ಕಂದಮ್ಮಗಳ ಸಾವಿನ ಪ್ರಕರಣದ ಹಿನ್ನೆಲೆಯಲ್ಲಿ ಇಡೀ ದೇಶದಾದ್ಯಂತ ತಾಯಂದಿರಲ್ಲಿ, ಅದರಲ್ಲೂ ಪ್ರಮುಖವಾಗಿ ಪಾಲಕರಲ್ಲಿ ಸಾಕಷ್ಟು ಆತಂಕ ಮನೆ ಮಾಡಿರ್ತಕ್ಕಂಥದ್ದು. ಇದೇ ರೀತಿ ಇಡೀ ರಾಜ್ಯದಲ್ಲೂ ಕೂಡ ಎಲ್ಲೆಂದರಲ್ಲಿ, ಅಂದರೆ ಮೆಡಿಕಲ್ ಶಾಪ್ಗಳಲ್ಲಿ ದುಡ್ಡು ಕೊಟ್ಟರೆ ಸಾಕು ಸಿರಪ್ಗಳು ಕೊಡುವಂಥ ಒಂದು ವಾತಾವರಣ, ಪರಿಸ್ಥಿತಿ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಬಹುತೇಕ ಒಂದು ಪಾಲಕರಲ್ಲಿ ಸಾಕಷ್ಟು ಅಸಮಾಧಾನ ಕೂಡ, ಅದೇ ರೀತಿ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಈ ಬಗ್ಗೆ ಹುಬ್ಬಳ್ಳಿಯ ಮಹಿಳೆಯರು ಏನು ಹೇಳ್ತಾರೆ, ಅದರಲ್ಲೂ ಪ್ರಮುಖವಾಗಿ ತಾಯಂದ್ರು ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ. ಮೇಡಮ್, ಈಗ 16 ಜನ, ಒಬ್ಬರಲ್ಲ ಇಬ್ಬರಲ್ಲ 16 ಜನ ಕಂದಮ್ಮಗಳು ಸಾವನ್ನಪ್ಪಿರ್ತಕ್ಕಂಥದ್ದು. ಇಡೀ ದೇಶದಾದ್ಯಂತ ಈ ಕಾಫ್ ಸಿರಪ್, ಅಂದರೆ ಮೆಡಿಕಲ್ ಶಾಪ್ಗಳಲ್ಲಿ ಈ ರೀತಿ ದುಡ್ಡು ಕೊಟ್ಟರೆ ಸಾಕು, ಯಾವುದೇ ಡಾಕ್ಟರ್ ಚೀಟಿ ಇಲ್ಲದೆ ಸಿರಪ್ಗಳನ್ನ ಕೊಡ್ತಾ ಇದ್ದಾರೆ. ಏನು ಹೇಳ್ತೀರಿ? ಫಸ್ಟ್ ಆಫ್ ಆಲ್ ಇದು ಒಂದು ತುಂಬ ಬೇಜಾರಾಗುವಂಥ ಸಂಗತಿ. ಯಾಕಂದರೆ ಒಂದು ಪ್ರಿಸ್ಕ್ರಿಪ್ಷನ್ ಇಲ್ಲದೆ ನೀವು ಮೆಡಿಸಿನ್ ಕೊಡ್ತೀರಾ ಒಂದು ಮೆಡಿಕಲ್ ಶಾಪಲ್ಲಿ ಅಂದರೆ ತುಂಬ ರಾಂಗ್ ಅದು. ಫಸ್ಟ್ ಆಫ್ ಆಲ್ ಪ್ರಿಸ್ಕ್ರಿಪ್ಷನ್ ಇದ್ದು ಕೂಡ ಇವಾಗ ಮೆಡಿಸನ್ನಲ್ಲಿ 2 ಸಬ್ಸ್ಟೆನ್ಸನ್ನು ಕಂಡುಹಿಡಿದಿದ್ದಾರೆ, ಡೈಥಿಲೀನ್ ಆ್ಯಂಡ್ ಎಥಿಲೀನ್ ಗ್ಲೈಕಾಲ್ ಅಂಥೇಳಿ. ಸೊ ಅದರಲ್ಲಿ ಏನಾಗುತ್ತೆ ಅಂದರೆ, ಇಂಜಿನ್ ಆಯಿಲ್ಗೆ ಬಳಸುವಂಥ ಸಬ್ಸ್ಟೆನ್ಸು, ಪೇಂಟಲ್ಲಿ ಬಳಸುವಂಥ ಸಬ್ಸ್ಟೆನ್ಸು ಆ ಮೆಡಿಸನಲ್ಲಿ ಇದೆ ಅಂದರೆ ಹೆಲ್ತ್ ಮಿನಿಸ್ಟ್ರಿ ತುಂಬ ಎಚ್ಚೆತ್ತಬೇಕು. ಇವಾಗ ತಮಿಳ್ನಾಡುದಲ್ಲಿ ಅದು ಲ್ಯಾಬ್ರೇಟ್ರಿಲಿ ಕಂಡು ಹಿಡಿದಿದ್ದಾರಂತೆ ಆ ಸಬ್ಸ್ಟೆನ್ಸ್ ಇದೆ ಅಂಥೇಳಿ. ಅಂಥದ್ದೆಲ್ಲ ಮೆಡಿಸನ್ನೆಲ್ಲ ಬ್ಯಾನ್ ಮಾಡಬೇಕು. 2 ಕಡೆಯಿಂದ ಇದಿರಬೇಕು, ಬ್ಯಾಲೆನ್ಸಿಂಗ್ ಇರಬೇಕು. ಒಂದು ಸರ್ಕಾರ ಕಡೆಯಿಂದ, ಮೆಡಿಕಲ್ ಡಿಪಾರ್ಟ್ಮೆಂಟಿಂದ, ಒಂದು ನಾವು ಪೇರೆಂಟ್ಸ್ ಆಗಿ. ನಾವು ಯಾರೋ ಹೋಗಿ ಯಾರಿಗೋ ಅಣ್ಣನಿಗೆ ಜ್ವರ ಇದ್ದಾಗ, ಕೆಮ್ಮಿದ್ದಾಗ ಬಂದಿರೋ ಮೆಡಿಸನ್ನ ತಮ್ಮನಿಗೆ ತಂದು ಕೊಟ್ಟರೆ ಇಟ್ಸ್ ನಾಟ್, ಅಂದರೆ ಅದು
ಆಗೋದಿಲ್ಲ. ಇವಾಗ ನಮಗೆ ಯಾವ ರೀತಿ ನಮಗೆ ಪ್ರಿಸ್ಕ್ರಿಪ್ಷನ್ ಯಾವಾಗ ಕೊಟ್ಟಿರ್ತಾರೆ ಅದೇ ಟೈಮ್ ಪೀರಿಯಡಲ್ಲಿ ನಾವು ಅಷ್ಟು ಟೈಮ್ ಸೆಟ್ ಮಾಡ್ಕೊಂಡು ಅದೇ ಟೈಮಲ್ಲಿ ನಾವು ಮೆಡಿಸನ್ನ ಮೆಡಿಕಲ್ ಶಾಪಲ್ಲಿ ಹೋಗಿ ತೊಗೊಳ್ಳುವಂಥದ್ದು ಒಂದು. ಎರಡನೇದು ಏನು ಅಂದರೆ ಮೆಡಿಕಲ್ ಶಾಪ್ ಅವರು ಕೂಡ ಎಚ್ಚೆತ್ತಬೇಕು. ಅಂದರೆ ಈ ಡೇಟಲ್ಲಿ ಕೊಟ್ಟಿರೋ ಮೆಡಿಸನ್ನ ಆ ಡೇಟಲ್ಲೇ ಅವರಿಗೆ ಸಪ್ಲೈ ಮಾಡಬೇಕು. ಇಲ್ಲಾಂದರೆ ನೀವು ಕನ್ಸಲ್ಟ್ ಮಾಡ್ಕೊಂಡು ಬನ್ನಿ, ಆಮೇಲೆ ನಾವು ನೀವು ಮೆಡಿಸಿನ್ ಕೊಡ್ತೀವಿ ಅಂತ ಹೇಳಬೇಕು. ಇವಾಗ ಫುಲ್ ಕಮರ್ಷಿಯಲ್ ಮಾಡಿಬಿಟ್ಟಿದ್ದಾರೆ ಮೆಡಿಕಲ್ ಸಿಸ್ಟಮ್. ಇವಾಗ ಆನ್ಲೈನಲ್ಲಿ ಮೆಡಿಸನ್ ಕಳಿಸ್ತಾರೆ. ಇವಾಗ ನಾನು ಹೆಸರು ತೊಗೊಳ್ಳಲ್ಲ ಯಾವುದು ಅಂತ ಹೇಳಿ. ಆ ಪ್ರಕಾರ ಅವರು ಆನ್ಲೈನ್ ಮೆಡಿಸನ್ ಹೇಳಿದಾಗ ಯಾವುದು ಥರ ಮೆಡಿಸನ್ ಆದರೂ ಕಳಿಸ್ಕೊಡ್ತಾರೆ ಅವರು ಮನೆ ಬಾಗಿಲಿಗೆ. ನಾವು ಅದನ್ನು ತಿಳ್ಕೊಬೇಕು. ಅವರು ಮೆಡಿಕಲ್ ಶಾಪ್ದವರು ತಿಳ್ಕೊಬೇಕು ಯಾವುದು ಕಂಟೆಂಟ್ ನಾವು ಕೊಟ್ಟರೆ ನಾವು ಯಾವ ಥರ ಮಕ್ಕಳಿಗೆ ಯೂಸ್ ಆಗುತ್ತೆ, ಕೊಡಬೇಕೋ ಬೇಡವೋ, ಅಥವಾ ಅವ್ರು ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ತಗೊಳ್ಳಿ ಅಂತ ಹೇಳೋ ಒಂದು ಪದ್ಧತಿನ ಆವರಿಸ್ಕೋಬೇಕು. ಇದರ ಬಗ್ಗೆ ನಮ್ಮ ಸರ್ಕಾರ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ಳೇಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ ಪ್ರಮುಖವಾಗಿ ಇಷ್ಟೆಲ್ಲ ಸಾವಿನ ಪ್ರಕರಣಗಳು ಆಗ್ತಾ ಇದ್ರು ಕೂಡ ಮೆಡಿಕಲ್ ಶಾಪ್ಗಳು ಎಚ್ಚೆತ್ಕೊಳ್ತಾ ಇಲ್ಲ, ಸರ್ಕಾರಗಳು ಎಚ್ಚೆತ್ಕೊಳ್ತಾ ಇಲ್ಲ. ಒಂದು ರೀತಿ ಮೆಡಿಕಲ್ ಶಾಪ್ಗಳಲ್ಲಿ ಈ ರೀತಿ ಸಿರಪ್ಗಳು ಸಿಗ್ತಾ ಹೋದರೆ ಯಾವ ರೀತಿ ಏನು ಎಫೆಕ್ಟ್ ಆಗುತ್ತೆ ಮಕ್ಕಳ ಮೇಲೆ? ಈ ಸಂಬಂಧಪಟ್ಟಂಗೆ ರಿಪಬ್ಲಿಕ್ ಕನ್ನಡ ಕೂಡ ಅಭಿಯಾನವನ್ನು ಮಾಡ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ಫಸ್ಟ್ ಬ್ಯಾನ್ ಮಾಡಿ ಸರ್. ನೀವು ಬ್ಯಾನ್ ಮಾಡಬೇಕು ಈ ಥರ ಮೆಡಿಸನ್ ಎಲ್ಲ. ಈ ಥರ ಮೆಡಿಸನ್ ಎಲ್ಲ ಮಾರ್ಕೆಟಲ್ಲೇ ಬರಬಾರ್ದು. ನಿಮಗೆ ನಮ್ಮದು ಹೆಲ್ತ್ ಮಿನಿಸ್ಟ್ರಿ ಈ ಥರ ಮೆಡಿಸನ್ ಮಾರ್ಕೆಟಿಗೆ ಬಿಟ್ಟಿಲ್ಲ ಅಂದರೆ ಅವ್ರು ಯಾಕೆ ಸರ್ ಮೆಡಿಕಲ್ ಶಾಪ್ದವ್ರು ಮಾರ್ತಾರೆ? ಸೊ ದೇರ್ ಶುಡ್ ನಾಟ್ ಬಿ ಲೈಸೆನ್ಸೇ ಕೊಡಬಾರ್ದು ಈ ಥರ ಮೆಡಿಸನ್ ಪ್ರೊಡ್ಯೂಸ್ ಮಾಡೋರಿಗೆ. ಈ ಥರ ಈಗ ಈಗ 2 ಸಬ್ಸ್ಟೆನ್ಸ್ ಇದೆ ಈ ಮೆಡಿಸನಲ್ಲಿ ಅಂಥೇಳಿ, ಯಾಕೆ ಸರ್ ಆ ಥರ ಮೆಡಿಸನಿಗೆ ಲೈಸೆನ್ಸ್ ಕೊಟ್ರಿ ನೀವು? ಸರ್ಕಾರ ಯಾಕೆ ಸರ್ ಕೊಟ್ಟರು ಮೆಡಿಸನ್ಗೆ ಆ ಥರ ಲೈಸೆನ್ಸು? ಆ ಥರ ಮೆಡಿಸನ್ನು ಎಣ್ಣೆ ಇಂಜಿನ್ ಆಯಿಲ್ ಹಾಕೋ ಅಂಥ ಮೆಡಿಸನ್ನು ನೀವು ಮಕ್ಳಿಗೆ ಕೊಡ್ತೀರಾ ಅಂದರೆ ಮುದ್ದು ಮಕ್ಕಳಿಗೆ ಏನಾಗುತ್ತೆ ಸರ್? ಈಗ ನಾನು 2 ಮಕ್ಕಳು ತಾಯಿಯಾಗಿ ನಾನು ಹೇಳ್ತೀನಿ, ನಾನು ಒಂದು ಜ್ವರ ಬರಬೇಕಂದ್ರೂ ಒಂದು 24 hours ಆದಮೇಲೆ ನಾನು ಜ್ವರದ ಔಷಧಿ ಕೊಡ್ತೀನಿ. ಆ್ಯಂಟಿಬಯೋಟಿಕ್ ಕೊಡೋದಿಲ್ಲ, ಒನ್ಲಿ ಪ್ಯಾರಾಸಿಟಮಲ್ಲೇ ಕೊಡೋದು ನಾನು. ಆ್ಯಂಟಿಬಯೋಟಿಕ್ ಕೊಡಬೇಕಂದ್ರೆ ಒಂದು 5 days ಪೀರಿಯಡ್ ನಾವು ವೇಟ್ ಮಾಡಬೇಕು. ಅದಾದಮೇಲೆ ಡಾಕ್ಟ್ರ್ ಪ್ರಿಸ್ಕ್ರೈಬ್ ಮಾಡಿದಾಗ ಮಾತ್ರ ನಾವು ಆ್ಯಂಟಿಬಯೋಟಿಕ್ ಕೊಡಬೇಕು. ಅದನ್ನು ಕೂಡ ಆ್ಯಂಟಿಬಯೋಟಿಕ್ ಕೊಡೋಕ್ಕೆ ಒಂದು 5 days ಪೀರಿಯಡ್ ಇರುತ್ತೆ. ಆ 5 days ಪೀರಿಯಡಲ್ಲೇ ಕೊಡಬೇಕು. ಅದಾದಮೇಲೆ ಅದನ್ನು ಡಿಸ್ಟ್ರಾಯ್ ಮಾಡಬೇಕು, ಅದನ್ನು ಇಟ್ಕೊಂಡು ಮತ್ತೆ ಕೊಡೋದಲ್ಲ. ಸ್ಪೆಷಲಿ ಕೋಲ್ಡ್ ಇದ್ದಾಗ, ಕಫ್ ಇದ್ದಾಗ ಮೆಡಿಸಿನ್ ಕೊಡುವಾಗ ತುಂಬ ಕೇರ್ಫುಲ್ ಆಗಿರಬೇಕು. ನಾವು ಟೈಮ್ಲಿ ಮೇಂಟೈನ್ ಮಾಡೋದು. ಇವಾಗ ಪ್ಯಾರಾಸಿಟಮಲ್ ಆಗಲಿ 6 hours ಒಂದ್ಸತಿ ಕೊಡಬೇಕು. ಆ ಥರ ಕೋಲ್ಡ್ ಮತ್ತು ಕೆಮ್ಮಿಂದ ಔಷಧಿ ಹಾಗಲ್ಲ, ದಿನಕ್ಕೆ 3 ಸತಿ ಮ್ಯಾಕ್ಸಿಮಮ್ ಕೊಡಬೇಕು. ದಟ್ ಟು ಆನ್ ಪ್ರಿಸ್ಕ್ರಿಪ್ಷನ್, ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇರುವಾಗ. ಇವಾಗ ಈ ಯಾವ ಟೈಮಲ್ಲಿ ಮಕ್ಕಳಿನ ಕಂಡೀಷನ್ ಹೇಗಿರುತ್ತೆ, ಅದೇ ಒಂದೇ ಮಗು ಆಗಲಿ ಆ ಟೈಮಲ್ಲಿ ಮಗುಗೆ ಕಾಂಬಿನೇಷನ್ ಆಗಿರೋದು ಕೊಡ್ತಾರೆ. ಕೋಲ್ಡ್ ಕಫ್ ಎರಡೂ ಇದೆಯಾ, ಜ್ವರನೂ ಇದೆಯಾ, ಅದ್ರ ಜೊತೆ ವಾಮಿಟಿಂಗ್ ಏನಾದರೂ ಇದೆಯಾ, ಅದನ್ನು ಮಿಕ್ಸ್ಚರ್ ಮಾಡಿ ಅವರು ಮೆಡಿಸಿನ್ ಕೊಟ್ಟಿರ್ತಾರೆ ಡಾಕ್ಟ್ರು. ಅದನ್ನು ನಿಮ್ಗೆ ಯಾವತ್ತೋ ಒಂದ್ಸರಿ ನಿಮ್ಮ ನೆಕ್ಸ್ಟ್ ಟೈಮ್ ಬರೀ ಕೋಲ್ಡ್ ಇದ್ದಾಗ ಆ ಮೆಡಿಸಿನ್ ಕೊಟ್ಟರೆ, ಕಫ್ ಕಂಟೆಂಟ್ ಇರೋ ಮೆಡಿಸಿನ್ ಕೊಟ್ಟರೆ ಅದು ಎಫೆಕ್ಟ್ ಆಗುತ್ತೆ ಬಾಡಿಗೆ. ಆ ರೀತಿಯಾಗಿ ಇದು ಸಮಸ್ಯೆ ಬರೋಕ್ಕೆ ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇನ್ನೊಬ್ಬರು ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಮೇಡಮ್, ಈಗ ಈ ಸಂಬಂಧಪಟ್ಟಂಗೆ ಅಂದರೆ ಮೆಡಿಕಲ್ ಶಾಪ್ಗಳಲ್ಲಿ, ಬಹುತೇಕ ಮೆಡಿಕಲ್ ಶಾಪ್ಗಳಲ್ಲಿ ಮಕ್ಕಳಿಗೋಸ್ಕರ ಸಿರಪ್ ಕೇಳಿದರೆ ಕೊಟ್ಟು ಬಿಡ್ತಾರೆ. ಈ ಸಂಬಂಧಪಟ್ಟಂಗೆ ರಾಜ್ಯ ಸರ್ಕಾರ ಏನು ಮಾಡಬೇಕು? ಕೆಲವೊಂದಿಷ್ಟು ಗೈಡ್ಲೈನ್ಸ್ಗಳನ್ನು ಹೊರಡಿಸುವಂಥ ಸಾಧ್ಯತೆಗಳು ಇದ್ದಾವೆ ಇವತ್ತು ಸಭೆ ಮೂಲಕ. ರಿಪಬ್ಲಿಕ್ ಟಿವಿಗೆ ಮೊದಲು ಕೃತಜ್ಞತೆಯನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಒಂದು ಅಭಿಯಾನ ಬಹುತೇಕ ಔಷಧಿ ಒಂದು ವಲಯದೊಳಗೆ, ವೈದ್ಯಕೀಯ ವಲಯದೊಳಗೆ ಒಂದು ಒಳ್ಳೆಯ ಚೇಂಜನ್ನು ತರಲಿ ಅಂತ ನಾನು ಹಾರೈಸ್ತೀನಿ. ಈ ಒಂದು ಔಷಧ ಕುಡಿದು 16 ಜನ ಮಕ್ಕಳು ಸತ್ತಿದ್ದು ಕೇಳಿ ತುಂಬ ಆತಂಕ ಮತ್ತು ಭಯ ಆಯಿತು. ನಮ್ಮನೆ ಮಕ್ಕಳಿಗೆ ಈ ರೀತಿ ಆದಾಗ ನಾವು ಏನು ಮಾಡಬೇಕು ಅನ್ನುವಂಥ ಒಂದು ಯಕ್ಷ ಪ್ರಶ್ನೆ ಎಲ್ಲ ಪಾಲಕರಲ್ಲೂ ಕೂಡ ಕಾಡ್ತಾ ಇದೆ. ನಾನು ಇಲ್ಲಿ ಇದನ್ನೆಲ್ಲ ನೋಡಿದ ಮೇಲೆ ಒಂದು ವೈಯಕ್ತಿಕ ಸಲಹೆ ಏನು ಕೊಡ್ಬೋದು ಅಂತಂದ್ರೆ, ಸೆಲ್ಫ್ ಮೆಡಿಕೇಷನ್ ಸ್ಟಾಪ್ ಮಾಡಿರಿ, ಒಳ್ಳೆ ವೈದ್ಯರ ಬಳಿಗೆ ಹೋಗ್ರಿ, ಪ್ರಿಸ್ಕ್ರಿಪ್ಷನ್ ತೊಗೊಂಡು ಆಮೇಲೆ ಔಷಧಿಗಳನ್ನು ಪಡೆದು ಮಕ್ಕಳಿಗೆ ಆ ಒಂದು ಎಷ್ಟು ಪ್ರಮಾಣ ಕೊಡಬೇಕು ಆ ರೀತಿ ಕೊಡ್ರಿ ಅಂತ ನಾನು ಸಲಹೆ ಕೊಡ್ತೀನಿ. ಆಮೇಲೆ ಈ ಔಷಧಿ ಅಂಗಡಿಗಳಿಗೂ ಕೂಡ ನನ್ನ ಒಂದು ಕಳಕಳಿಯ ಪ್ರಾರ್ಥನೆ ಏನಂತಂದ್ರೆ, ಈ ಸಿಂಪ್ಟಮ್ ಬೇಸ್ಡ್ ಮೆಡಿಸಿನನ್ನು ಕೊಡೋದು ಪ್ಲೀಸ್ ಬಂದ್ ಮಾಡಿರಿ. ಇದು ಯಾವ ರೀತಿಯೂ ಒಳ್ಳೆ ರಿಸಲ್ಟನ್ನು ನಮಗೆ ಕೊಡೋದಿಲ್ಲ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲ ಪಾಲಕರಲ್ಲಿ ನಾನು ಹೇಳೋಕೆ ಬಯಸೋದು ಏನಂತಂದ್ರೆ, ಈ ಶೀತ ನೆಗಡಿ ಕೆಮ್ಮಿಗೆ ಒಂದು ಅವಧಿ ಇರ್ತೈತಿ. ಆ ಅವಧಿ ನಂತರ ಅದು ತಾನೇ ಕಡಿಮೆ ಆಕೊಂತ ಹೋಗ್ತೈತಿ. ಮಕ್ಕಳಲ್ಲಿ ಟಾಲರೆನ್ಸ್ ಬೆಳೆಸ್ರಿ. ಅದಕ್ಕೂ ಮೀರಿದಾಗ ನಾವು ನಮ್ಮ ಭಾರತೀಯ ಅಡುಗೆ ಮನೆಯೊಳಗೆ ಸಾಕಷ್ಟು ವಸ್ತುಗಳಲ್ಲಿ ನಮ್ಮ ಔಷಧಿಯ ಒಂದು ಗುಣವನ್ನು ನಾವು ಕಾಣ್ಬೋದು. ಕಾಳುಮೆಣಸು, ಶುಂಠಿ, ತುಳಸಿ, ಈ ರೀತಿ ಹಲವಾರು ಔಷಧಿ ವಸ್ತುಗಳಲ್ಲಿ ಔಷಧಿ ಗುಣ ಇರ್ತೈತಿ. ಸಾಧ್ಯವಾದಷ್ಟು
ಸ್ಟ್ರಿಕ್ಟ್ ರೆಗ್ಯುಲೇಷನ್ ತರಬೇಕು ರೀ. ಏನು ಇದು ಸಿಂಪ್ಟಮ್ ಬೇಸ್ಡ್ ಔಷಧಿ ಕೇಳಕ್ಕೆ ಬರ್ತಾರಲ್ಲ ಅವನ್ನೆಲ್ಲ ಬಂದ್ ಮಾಡಬೇಕು. ಅದನ್ನು ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಔಷಧಿ ಕೊಡುವಂಥದ್ದನ್ನು ಸ್ಟಾಪ್ ಮಾಡಿಸ್ಬೇಕು. ಅದಕ್ಕೆ ದಂಡನೆಗಳನ್ನು ವಿಧಿಸಬೇಕು. ಈ ರೀತಿ ಒಂದು ಸ್ಟ್ರಿಕ್ಟ್ ರೆಗ್ಯುಲೇಷನ್ ಆದಾಗ ಇದೆಲ್ಲ ಸ್ಟಾಪ್ ಆಗೇ ಆಗ್ತೈತೆ ರೀ. ಇದಿಷ್ಟು ಹುಬ್ಬಳ್ಳಿಯ ತಾಯಂದಿರ ಮಾತುಗಳು. ಒಂದು ಕಡೆ ಈ ಕಿಲ್ಲರ್ ಸಿರಪ್ನಿಂದಾಗಿ ಮಕ್ಕಳ ಒಂದು ಸಾವಿನ ಪ್ರಕರಣ ನಿಜಕ್ಕೂ ನೋವನ್ನು ತರಿಸ್ತಾ ಇದೆ. ಹೀಗಾಗಿ ಮೆಡಿಕಲ್ ಶಾಪ್ಗಳಲ್ಲಿ, ಅದರಲ್ಲೂ ಪ್ರಮುಖವಾಗಿ ಮೆಡಿಕಲ್ ಶಾಪ್ಗಳಲ್ಲಿ ಈ ರೀತಿ ಯಾವುದೇ ಡಾಕ್ಟ್ರುಗಳ ಚೀಟಿ ಇಲ್ಲದೆ, ಪ್ರಿಸ್ಕ್ರಿಪ್ಷನ್ ಇಲ್ಲದೇ ಔಷಧಿಗಳನ್ನು, ಸಿರಪ್ಗಳನ್ನ ಕೊಡಲೇಬಾರ್ದು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮುತುವರ್ಜಿಯನ್ನು ವಹಿಸಬೇಕು. ಪ್ರತಿಯೊಂದು ಮೆಡಿಕಲ್ ಶಾಪ್ಗಳಿಗೆ ಒಂದು ಏನು ನಡವಳಿಯನ್ನು, ಅಂದರೆ ಗೈಡ್ಲೈನ್ಸನ್ನು ಹೊರಡಿಸುವ ಮೂಲಕ, ಮಾರ್ಗಸೂಚಿಯನ್ನು ಹೊರಡಿಸುವ ಮೂಲಕ ಇಂಥ ಸಾವು ನೋವುಗಳನ್ನು ತಪ್ಪಿಸುವಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೂಡ ಮುಂದಾಗಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಹಿರೇಮಠ, ರಿಪಬ್ಲಿಕ್ ಕನ್ನಡ, ಹುಬ್ಬಳ್ಳಿ.